ನಮಸ್ಕಾರ ಎಲ್ಲರಿಗೂ. ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನೀವು ಭಾಳ ಮಂದಿ ರಿಕ್ವೆಸ್ಟ್ ಮಾಡಿದ್ರಿ, ಮಜ್ಜಿಗೆ ಸಾರು. ಅದು ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಮಧ್ಯಾಹ್ನದ ಊಟ ಮಜ್ಜಿಗೆ ಸಾರಾಗಲಿ ಮಜ್ಜಿಗೆ ಕುಡ್ದಾಗಲಿ ಕಂಪ್ಲೀಟ್ ಮಾಡಿದ್ರೆ ಭಾಳ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ. ಅಂಥ ರುಚಿ ಇರ್ತೈತ್ರಿ ಇದು. ಮಾಡೋದು ಅಂಥ ಪ್ರೀನ ತ್ರಾಸದ ಕೆಲಸ ಅಲ್ಲ, ಭಾಳ ಸರಳಕ್ಕೆ ಮಾಡೋದು. ಸೊ ನಡ್ರಿ, ಸ್ಟಾರ್ಟ್ ಮಾಡೋಣ. ಮಜ್ಜಿಗೆ ಸಾರು ಮಾಡೋಕೆ ನಾವು ಒಂದು ಕಪ್ ಅಷ್ಟು ಗಟ್ಟಿ ಮೊಸರು ತೊಗೊಂಡೇನಿ, ಅಂದರೆ ಒಂದು 250 ml ಅಷ್ಟು ಮೊಸರು ತೊಗೊಂಡೇನಿ ರೀ ಇಲ್ಲಿ. ಮೊದಲಿಗೆ ನಾವು ಮಜ್ಜಿಗೆದ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕೊಳತ್ತೀನಿ ರೀ ನಾನು ಸಣ್ಣಗೆ ಹೆಚ್ಚಿ. ಆಮೇಲೆ ಕೊತ್ತಂಬರಿ ಮತ್ತು 6-8 ಎಸಳು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರಂದು, ಆಮೇಲೆ ಸ್ವಲ್ಪ ಉಪ್ಪು. ಇದನ್ನೆಲ್ಲ ನಾವು ಚಲೋತ್ತಂಗೆ ಕ್ರಷ್ ಮಾಡ್ಕೋಬೇಕು ನೀರು ಹಾಕ್ಲಾರ್ದಂಗೆ. ಈ ಮಸಾಲೆ ಹಾಕೋದ್ರಿಂದ ಮಜ್ಜಿಗೆ ಒಳಗೆ ಮಸ್ತ್ ಫ್ಲೇವರ್ ಬರ್ತೈತೆ ರೀ. ಮತ್ತು ಮಜ್ಜಿಗೆ ಸಾರು ಭಾಳ ಟೈಪ್ ಒಳಗೆ ಮಾಡ್ತಾರೆ ರೀ. ಕೆಲವೊಬ್ರು ಕೊಬ್ಬರಿ ಹಾಲು ಹಾಕಿ ಮಾಡ್ತಾರೆ, ಕೊಬ್ಬರಿ ಹಾಕಿ ಮಾಡ್ತಾರೆ, ಹಿಂಗೆ ಹಾಕಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಈ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಮಾಡ್ತಾರೆ ರೀ. ಈಗ ನಾವು ಮಜ್ಜಿಗೆನ ಕಡ್ಕೊಳ್ಳೋಣ ಚಲೋತ್ತಂಗೆ. ಅದಕ್ಕೆ ನಾನು ಮೊಸರು ಹಾಕೊಳತ್ತೀನಿ. ಅದಕ್ಕೆ ಸ್ವಲ್ಪ ಅಂದ್ರೆ ಈಗ ಎಷ್ಟು ಮೊಸರು ಹಾಕೊಂಡಿಲ್ಲ ಅದ ಕಪ್ ಮೆಷರ್ಮೆಂಟ್ಲಿ ಒಂದು ಕಪ್ ಅಷ್ಟು ನೀರು ಹಾಕೊಂಡೆ. ಇದನ್ನು ಚಲೋತ್ತಂಗೆ ಕಡ್ಕೊಳ್ಳೋಣ ನಾವು. ನೀವು ಮಜ್ಜಿಗೆ ಎಷ್ಟೊತ್ತು ಕಡಿತಿರಲ್ಲ ಅಷ್ಟು ರುಚಿ ಆಗ್ತೈತೆ ರೀ ಮಜ್ಜಿಗೆ ಸಾರು. ಒಂದು 5 ನಿಮಿಷ ಕಡದಾದ್ಮೇಲೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೊಳತ್ತೀನಿ. ಒಮ್ಮಕ್ಕಳು ಎಲ್ಲ ನೀರು ಹಾಕೊಂಡು ಕಡಿಯಕ್ಕೆ ಹೋಗ್ಬೇಡ್ರಿ. ನಾವು ಒಟ್ಟು 3 ಕಪ್ ಅಷ್ಟು ನೀರು ಹಾಕೊಂಡೆ ರೀ ಇಲ್ಲಿ. ಭಾಳ ತಿಳುನು ಆಗಬಾರ್ದು, ಮಜ್ಜಿಗೆ ಸ್ವಲ್ಪ ಗಟ್ಟಿ ಇದ್ರೆ ಚಲೋ ಅನಿಸ್ತೈತಿ ಸಾರಿಗೆ. ಮತ್ತು ಮಜ್ಜಿಗೆನ ಈ ರೀತಿ ಕೈಲೇ ಕಡಿಯೋದ್ರಿಂದ ಇದ್ರ ರುಚಿ ಅಷ್ಟು ಜಾಸ್ತಿ ಆಗಂಗಿಲ್ಲ. ನಮ್ಮ ಕೈ ಒಳಗಿಂದ ಪ್ರೆಷರ್ ಪಾಯಿಂಟ್ಸ್ ಆಕ್ಟಿವೇಟ್ ಆಗಿ ಭಾಳಷ್ಟು ಹೆಲ್ತ್ ಬೆನಿಫಿಟ್ಸ್ ನಮ್ಗೆ ಸಿಗ್ತಾವೆ ರೀ. ಮತ್ತು ಅಷ್ಟೇ ಅಲ್ಲಾರ್ದು, ಈ ಮಜ್ಜಿಗೆಂತ ನಮಗೆ ಪ್ರೋಟೀನ್ ಕ್ಯಾಲ್ಸಿಯಂ ಸಿಗ್ತೈತಿ ರೀ. ಆಮೇಲೆ ಡೈಜೆಷನ್ ಇಂಪ್ರೂವ್ ಆಗ್ತೈತಿ, ನಮ್ದು ಮೂಳೆಗಳು ಚಲೋ ಆಗ್ತಾವೆ, ಓರಲ್ ಹೆಲ್ತಿಗೆ ಚಲೋ, ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ. ಒಂದು 2 ಭಾಳಷ್ಟು ಬೆನಿಫಿಟ್ಸ್ ಇದಾವೆ ರೀ. ಈ ಮಜ್ಜಿಗೆನ ಎಲ್ಲಿ ಮಟ್ಟ ಕಡಿಬೇಕಂತಂದ್ರೆ ಈ ರೀತಿ ಬುರುಗ್ ಬುರುಗ್ ಬರ್ತಿರ್ಬೇಕು. ಇನ್ನೊಂದು ಸ್ವಲ್ಪ ಕಡಿಬೇಕು ರೀ ಇದನ್ನು, ಪೂರ ಬೆಣ್ಣೆ ಬರ್ತಿರ್ಬೇಕು, ಅಲ್ಲಿವರೆಗೂ ಕಡ್ಕೊಳ್ಳೋಣ ನಾವು. ಮತ್ತು ಮಜ್ಜಿಗೆ ಸಾರಿಂತ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದಾವಂತ ಹೇಳಿ ಯಾವಾಗ ಬೇಕಾದವಾಗ ಕುಡಿಯೋಂಗಿರಂಗಿಲ್ಲ ರೀ. ಇದನ್ನು ಮಧ್ಯಾಹ್ನದ ಊಟ ಆದಮೇಲೆನ ಕುಡಿಬೇಕು. ನಂತರ ಇದಕ್ಕೆ ನಾನು ರುಬ್ಕೊಂಡಿದ್ದ ಮಸಾಲೆ ಹಾಕ್ಕೊಂಡೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಕರ್ಗುವರೆಗೂ ಇನ್ನೊಂದು ಸ್ವಲ್ಪ ಕಡ್ಕೋತೀನಿ. ನಾವು ಏನಾರು ತಿಂದ್ಕೊಳ್ಳಿ ಒಮ್ಮಕ್ಕಳಿಗೆ ನೀರು ಕುಡಿಯೋಕೆ ಹೋಗ್ಬಾರ್ದ್ರಿ. 40-1 ತಾಸವರೆಗೂ ಗ್ಯಾಪ್ ಕಂಪಲ್ಸರಿ ನಾವು ಕೊಡಬೇಕು. ನೀವು ಮಧ್ಯಾಹ್ನದ ಊಟ ಆದಮೇಲೆ ಬೇಕಿದ್ರೆ ಮಜ್ಜಿಗೆ ಕುಡಿಬಹುದು. ಈಗ ನಮ್ಮದು ಮಜ್ಜಿಗೆ ಕಡ್ದೇವಿ ನಾವು, ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನಾವೊಂದು 2 ಚಮಚಷ್ಟು ಎಣ್ಣೆ ಹಾಕೊಳತ್ತೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ ರೀ. ಸಾಸಿವೆ ಚಲೋತ್ತಂಗೆ ಚಟಪಟ ಅಂತ ಸಿಡಿಬೇಕದ. ನಂತರ ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಭಾಳ ರುಚಿ ಬರ್ತೈತೆ ರೀ ಮಜ್ಜಿಗೆ ಸಾರು ಒಳಗೆ. ಚಲೋತ್ತಂಗೆ ಫ್ರೈ ಆಗಬೇಕು, ಖರೆ ಹೊತ್ಕೋಬಾರ್ದು. ನಂತರ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಈ ರೀತಿ ಕಟ್ಟಗೆ ಮಾಡಿ ಹಾಕ್ಕೊಳತ್ತೀನಿ. ಮತ್ತು ಕರಿಬೇವು ಸ್ವಲ್ಪ ಜಾಸ್ತಿ ಹಾಕೋ ರೀ. ಆಮೇಲೆ 7-8 ಬೆಳ್ಳುಳ್ಳಿ ಹೆಸಳು. ಬೆಳ್ಳುಳ್ಳಿನೂ ಸ್ವಲ್ಪ ಕರ್ಕೊಳ್ಳೋಣ ಎಣ್ಣೆ ಒಳಗೆ, ಭಾಳ ಬೇಡ, ಕಲರ್ ಒಟ್ಟ ಚೇಂಜ್ ಆಗಬಾರ್ದು ರೀ ಅದ್ರದ್ದು. ಹಸಿ ವಾಸನೆ ಹೋದರೆ ಸಾಕು. ಹಾಂ, ಈಗ ಆ ಒಗ್ಗರಣೆನ ಈ ಮಜ್ಜಿಗೆ ಒಳಗೆ ಹಾಕ್ಕೊಳ್ಳೋಣ ರೀ ನಾವು. ಇಷ್ಟು ಮಜ್ಜಿಗೆ ಅನ್ನದ ಜೊತೆ ತಿನ್ನಾಕ ಒಂದು 3-4 ಮಂದಿಗೆ ಆರಾಮ್ಸೆ ಆಗ್ತೈತೆ ರೀ. ನೀವು ಕುಡಿಬೇಕಿತ್ತಂತಂದ್ರೆ ಮೊಸರಿನ ಕ್ವಾಂಟಿಟಿ ಜಾಸ್ತಿ ಹಾಕೋ ರೀ. ಇದನ್ನೆಲ್ಲ ಒಂದು ಚಲೋತ್ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಅತೀ ನೀರಂಗೂ ಮಾಡಿಲ್ಲ, ಅತಿ ಗಟ್ಟಿಯಂಗೂ ಮಾಡಿಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು ಅದ್ರದ್ದು. ನೀರಂಗೆ ಮಾಡಿದರೆ ಕುಡಿಯೋಕೆ ಅಷ್ಟು ಚಲೋ ಅನಿಸುತ್ತೆ ರೀ, ಅನ್ನದ ಜೊತೆ ಚಲೋ ಅನ್ಸಂಗಿಲ್ಲ. ಅದು ಪೂರ ಟ್ರಾನ್ಸ್ಪರೆಂಟ್ ಆತಂತಂದ್ರೆ ನೀರು ಅದಂಗೆ ಅರ್ಥ. ಈಗ ಇದಕ್ಕೆ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕೊಳಕತ್ತೀನಿ ನಾನು. ಇದನ್ನೆಲ್ಲ ಚಲೋತ್ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಚೆಕ್ ಮಾಡ್ಕೋರಿ, ಹೆಚ್ಚು ಕಡಿಮೆ ಇದ್ರೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಆಮೇಲೆ ಭಾಳ ಹೊತ್ತನ್ನ ಇಡಕ್ಕೆ ಹೋಗ್ಬಿಡ್ರಿ, ಇದನ್ನು ಹುಳಿ ಆಗಿಬಿಡ್ತೈತಿ. ನೋಡಿದ್ರಲ್ಲ ಮಜ್ಜಿಗೆ ಸಾರು ಮಾಡೋದು ಎಷ್ಟು ಈಸಿ ಅಂತ ಹೇಳಿ. ಇದನ್ನು ನೀವು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳೋದು ಮರಿಬೇಡ್ರಿ. ಮತ್ತು ಈ ವಿಡಿಯೋ ನೋಡಾತಿರಲ್ಲ, ನಿಮ್ಗೆ ಸೇರಾತಿತ್ತಲ್ಲ, ಪ್ಲೀಸ್ ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಹೊಸ್ದಾಗ ಬಂದಿರಿ, ಈಗ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ.